ಜೀವನದ ತಳಹದಿಯನ್ನು ಗಟ್ಟಿಗೊಳಿಸಲು ವಿದ್ಯಾರ್ಥಿಗಳು ಶಾಲಾ ಜೀವನದಿಂದಲೇ ಗುರಿಗಳನ್ನು ಇಟ್ಟುಕೊಳ್ಳಬೇಕು. ವಿದ್ಯಾರ್ಥಿಗಳು ತಾವು ಹೋಗುವ ಕ್ಷೇತ್ರದಲ್ಲಿ ಉತ್ತಮ ವ್ಯಕ್ತಿಯಾಗಲು ಶ್ರಮಿಸಬೇಕು. ಸಂಸ್ಥೆಯ ಡಾಕ್ಟರ್ ಎನ್ ಎ ಮಗ್ದೂಮ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಅಂದ್ರೆ ತಪಸ್ಸು ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ ಎರಡು ವರ್ಷ. ಈ ಎರಡು ವರ್ಷ ತಪಸ್ಸ ನಿಮ್ಮ ಜೀವನವನ್ನೇ ಬದಲಾಯಿಸ್ತದೆ. ಏನಾಗ್ತದೆ, ನಿಮ್ಮ ಜೀವನವನ್ನು ಪೂರ್ತಿಯಾಗಿ ಬದಲಾಯಿಸ್ತದೆ. ಎರಡು ವರ್ಷದಲ್ಲಿ ನೀವೆಷ್ಟು ದುಡಿತೀರಿ, ನೀವೆಷ್ಟು ಓದ್ತೀರಿ, ನೀವೆಷ್ಟು ಕಷ್ಟಪಡ್ತೀರಿ, ನೀವೆಷ್ಟು ವಿಷಯಗಳನ್ನ ಅರ್ಥ ಮಾಡ್ಕೊಳ್ತೀರಿ, ನೀವೆಷ್ಟು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತೀರಿ, ನೀವೆಷ್ಟು ಒಳ್ಳೆಯ ಚಿಂತನೆಗಳನ್ನು ಮಾಡ್ತೀರಿ, ಅಷ್ಟು ನಿಮ್ಮ ಜೀವನ ಸಫಲ ಆಗ್ತದೆ. ಯಾಕಂತಂದರೆ ಕೇಳ್ಬೋದು ನೀವು, ಸರ್ ಏನ್ರಿ ಎರಡು ವರ್ಷ ಪಿ ಯು ಸಿ ಪಾಸ್ ಆಗಲಿಲ್ಲ, ಸೆಕೆಂಡ್ ಇಯರ್ ಪಾಸ್ ಆದ ನಂತರ ಚಾನ್ಸ್ ತೊಗೊಳ್ಳೋದು, ಅದಕ್ಕೆ ದೊಡ್ಡ ವಿಷಯ ಅದು. ನೀವು SSLC ನಂತರ PUC ಎರಡು ವರ್ಷದಲ್ಲಿ ನೀವು ಯಾವ ತರಹ ಒಂದು ಓದ್ತೀರಿ, ಯಾವ ತರಹ ನಿಮ್ಮಲ್ಲೇ ಒಂದು ವಿಚಾರ ಶಕ್ತಿಗಳನ್ನ ಬೆಳೆಸ್ಕೋತೀರಿ, ಓದೋದ್ರ ಜೊತೆಗೇನೆ ವಿಚಾರ ಶಕ್ತಿಗಳನ್ನ. ಯಾಕಂತಂದ್ರೆ ಪ್ರತಿಯೊಬ್ಬರಲ್ಲಿ ಒಂದೇ ತರಹದ ವಿಚಾರಗಳು ಇರಲ್ಲ. ಭಾಳ ಜನರಲ್ಲಿ ಏನಿರ್ತಾರೆ ಅಂತಂದರೆ, ನಾನು ಭಾಳ ಜನ ನೋಡಿದ್ದೀನಿ, ನನ್ನ ಸ್ನೇಹಿತರು ಡಾಕ್ಟರ್ಸ್ ಭಾಳ ಜನರಿಗೆ ಅವ್ರ ಮಕ್ಕಳನ್ನು ಡಾಕ್ಟರ್ ಮಾಡಬೇಕಂತ ಭಾಳ ಆಸೆ ಇದ್ದರೆ ಅವರೆಲ್ಲ ಇಲ್ಲ ನಾ ಡ್ಯಾಡಿ ನಾನು ಇಂಜಿನಿಯರ್ ಆಗ್ತೇನೆ, ಇಲ್ಲಾಂದರೆ ಡ್ಯಾಡಿ ನಾ ಬೇರೆ ಏನೋ ಆಗ್ತೀನಿ ಅಂತ. ಅದಕ್ಕೆ ನಿಮ್ಮಲ್ಲೇನ ಅದೇ ಥರ ಇರ್ತದೆ, ಎಲ್ಲರೂ ಏನಪ್ಪ ಭಾಳ ಓದಿದ್ರೆ ನಾ ಡಾಕ್ಟರ್ ಆಗಬೇಕು ಅಂತ ಹಂಗೇನಿಲ್ಲ, ಅಥವಾ ಇಂಜಿನಿಯರ್ ಆಗಬೇಕಂತ ಹಂಗೇನಿಲ್ಲ, ಅಥವಾ ಫಿಲಾಸಫರ್ ಆಗಬೇಕು ಅಂತ ಹಂಗೇನಿಲ್ಲ, ಅಥವಾ ಇನ್ನೇನೋ IAS IPS ಆಗಬೇಕು. ಸಿ ನೀವೇನೇ ಆಗಲಿ, ನೀವು ಏನು ಬೇಕಾದಾಗಲಿ, ಆದರೆ ಒಂದು ನಿಮ್ಮಲ್ಲಿ ಒಂದು ಮಹತ್ವಾಕಾಂಕ್ಷೆ ಹೆಂಗಿರಬೇಕು ಅಂತಂದರೆ, ಡಾಕ್ಟರ್ ಆದರೆ ಟಾಪ್ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆದರೆ ಅತೀ ಒಳ್ಳೆಯ ಇಂಜಿನಿಯರೇ ಆಗಬೇಕು, ದೇಶಕ್ಕೆ ಸೇವೆ ಮಾಡ್ತಕ್ಕಂಥ ಇಂಜಿನಿಯರ್ ಆಗಬೇಕು, IAS ಆದರೆ ಇಡೀ ಮನುಕುಲಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲಸಗಳನ್ನು ಮಾಡ್ತಕ್ಕಂಥ IAS ಆಗ್ತಾರ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂಸ್ಥೆಯ ಖಜಾಂಚಿ LN ಮಗ್ದೂಮ್, ಕಾರ್ಯನಿರ್ವಾಹಕ ಸುರೇಶ್ ಚೌಗುಲೆ, ನರ್ಸಿಂಗ್ ವಿಭಾಗದ ಪ್ರಾಚಾರ್ಯ BR ಸಂಗಪ್ಪಗೋಳ್, ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಚಾರ್ಯ ಬಸವರಾಜ್ ಗಂಟಿ ಉಪಸ್ಥಿತರಿದ್ದರು. ಉಪಸ್ಥಿತರಿದ್ದವರು ದೀಪ ಬೆಳಗಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ICB ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ದೊಂಗ್ಡಿಯವರ ವರದಿ. ಪ್ರಾಮಾಣಿಕವಾಗಿ ನಿಮ್ಮೆಲ್ಲ ಎಫರ್ಟ್ಸ್ ಹಾಕಿ ನಿಮ್ಮ ಪೇರೆಂಟ್ಸ್ ಏನೊಂದು ಆಸೆ ಇಟ್ಕೊಂಡು ಕಲಿಸಿ ಕಳಿಸಿರ್ತಾರೆ, ನಿಮ್ಮ ಟೀಚರ್ಸ್ ಆಗಲಿ ನಾವಾಗಲಿ ಏನೊಂದು ಆಸೆ ಇಟ್ಕೊಂಡು ನಿಮ್ಮನ್ನು ಇಲ್ಲಿಂದ ಬೀಳ್ಕೊಡ್ತೀವಿ, ಶುಭ ಹಾರೈಸಿ, ಅದನ್ನು ನೀವು ಪೂರ್ತಿ ಮಾಡ್ಬೋದು. ಇಲ್ಲ ಹೊರಗಡೆ ಹೋಯಿತು, ಎಷ್ಟು ದಿವಸ ನನಗೆ ಸಿಕ್ಕಿಲ್ಲ ಬಾ ಈ ವಾತಾವರಣ ಅಂತೇಳಿ ಸ್ವಲ್ಪ ಕಾಲು ಜರಿದ್ರಿ, ನಿಮ್ಮ ಕೆಲಸ ಬಗ್ಗೆ ಹೇಳಿದ್ ಹೋಯ್ತು, PUC ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮತ್ತೆ ಊರಿಗೆ ಬರ್ತೇನೆ, ಬರಬೇಕು ಊರಿಗೆ, ಬರಬಾರ್ದಿಂಗಿಲ್ಲ, ಆದರೆ ಸಕ್ಸಸ್ ಆಗಿ ಬರ್ಬೋದು ಅಷ್ಟೇ ನಾನು ಹೇಳ್ತೇನೆ. ಏನು ಮುಂದೆ ಹೋಗಬೇಕಾದ್ರೆ ಅತ್ಯಂತ ಜಾಗರೂಕರಾಗಿ ಹೋದಂತೆಲ್ಲ ಹೊಸ ಹೊಸ ಫ್ರೆಂಡ್ಸ್ ಆಗ್ತಾರೆ ನಿಮಗೆ, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಯಾರ ಜೊತೆ ಮಾಡಬಾರದು ಅದು ನಿಮಗೆ ಬಿಟ್ಟದ್ದು, ಅಷ್ಟೊಂದು ನೀವು ಈಗ ಮೆಚ್ಯೂರ್ ಆಗಿದ್ದೀರ ಅಂತ ನಾನು ಇಟ್ಕೊಳ್ತೀನಿ. ನಿಮಗೆ ಪ್ರತಿಯೊಂದು ಅವರಿಗೂ ಪ್ರತಿಯೊಂದು ದಿವಸ ನಿಮ್ಗೆ ಗೈಡ್ ಮಾಡೋಕ್ಕೆ ಯಾರೂ ಇರಲ್ಲ ನಮ್ಮವರು ಅಂತ. ಅದಕ್ಕೆ ಇದು ಒಂದು ಹಂತ, ಅತ್ಯಂತ ಮಹತ್ವದ ನಿಮ್ಮ ಜೀವನದಲ್ಲಿ ಯಾಕೆ ಮಹತ್ವದ ಅಂತಂದ್ರೆ ಇದ್ರ ಸಲುವಾಗಿ ಸುರೇಶ್ ಅವರು ಹೇಳಿದಂತೆ ಇನ್ನು ನೆಕ್ಸ್ಟ್ ನೀವು ಅಂದ್ರೆ ಈ ರೀತಿ ಪ್ರೊಟೆಕ್ಷನ್ ನಿಮ್ಗೆ ಯಾರು ಕೊಡೋದಿಲ್ಲ, ನಿಮ್ಮ ಹಾಸ್ಟೆಲು ನಿಮ್ಮಿದು ಅಂದ್ರೆ ಈ ರೀತಿ 24 ತಾಸು ವಾಚ್ ಮಾಡಕ್ ನಿಮ್ಗೆ ಯಾರು ಇರೋದಿಲ್ಲ ಅಲ್ಲಿ. ಅದಕ್ಕೆ ಇನ್ನು ಮುಂದೆ ಕೂಡ ಒಂದು ಮಾತು ನೆನ್ಪಿಟ್ಕೊಳ್ಳಿ, ನಿಮಗೆ ಹೇಗೆ ಒಬ್ಬ ಒಳ್ಳೆಯ ಗುರು ಅವಶ್ಯಕತೆ ಇರುತ್ತೆ ಹಾಗೆ ಆ ಗುರುಗೆ ಒಬ್ಬ ಒಳ್ಳೆಯ ಶಿಷ್ಯನೂ ಅವಶ್ಯಕತೆ ಇರುತ್ತೆ. ಯಾಕಂದರೆ ಅವರಿಗೂ ನಿಮ್ಮ ಬಗ್ಗೆ ನೀವು ಏನಾದರೂ ಮಾಡಿದ ಮೇಲೆ ಅಭಿಮಾನ ಅಥವಾ ನಿಮ್ಮ ತಂದೆ ತಾಯಿಗೂ ಇರುತ್ತೆ. ಇನ್ನೊಂದು ವಿಷಯ ಅಂತಂದರೆ ಸುರೇಶ್ ಅವರು ಹೇಳಿದ್ರೀಗ ಜೀವನದಲ್ಲಿ ಎಲ್ಲ ಮಾಡಿ ಆದರೆ ನಿಮ್ಮ ತಂದೆ ತಾಯಿಗೆ ಮೋಸ ಮಾತ್ರ ಮಾಡಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮ್ದೇನು ಫ್ಯಾಕ್ಟ್ ಆಗಿರುತ್ತೆ ಅಥವಾ ಏನು ಪ್ರಾಬ್ಲಮಲ್ಲಿ ಆಗಿರುತ್ತೆ, ಏನು ಇದ್ದದ್ದನ್ನು ಇದ್ದ ಹಾಗೆ ನೀವು ಮನೆಯಲ್ಲಿ ಹೇಳಿದರೆ ಅದಕ್ಕೆ ಒಳ್ಳೆಯ ಸೊಲ್ಯೂಷನ್ ಆಗಲಿ ಅಥವಾ ಒಳ್ಳೆಯ ವಿಚಾರಗಳನ್ನಾಗಲಿ ನಿಮಗೆ ತಿಳಿಸ್ಬೋದು. ಯಾಕಂದರೆ ನೀವು
ಹುಟ್ಟಿದಾಗ ಅವರು ಎಷ್ಟು ಖುಷಿ ಪಡ್ತಾರೋ ಅದನ್ನು ನೀವು ನೋಡಿರಂಗಿಲ್ಲ ಅವರು ಸತ್ತ ಮೇಲೆ ನೀವು ಎಷ್ಟು ದುಃಖ ಪಡ್ತಿರೋ ಅದನ್ನು ಅವರು ನೋಡಿರಂಗಿಲ್ಲ ಆದರೆ ಜೀವನದಲ್ಲಿ ಮಾತ್ರ ನೀವು ಒಳ್ಳೆ ಕೆಲಸಗಳನ್ನು ಮಾಡಿ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಸಮಾಜದಲ್ಲಿ ಮೆರೆತಿರಲ್ಲ ಆ ಟೈಮ್ ದಾಗ ಮಾತ್ರ ಅವರ ಖುಷಿ ಪಡ್ತೀನಿ ನಿಮ್ಮನ್ನು ನೋಡೋದು